ಸ್ವಾಮಿ ಧರ್ಮದೈವ ಜುಮಾದಿ ಬಂಟ ಗ್ರಾಮುಡು ಗ್ರಾಮದೇವಿರಾಯಿಂಚಿನ ಲಕ್ಷ್ಮೀ ನರಸಿಂಹದೇವಿರನ್ನು ದುಂಬುದಿ ಒಂದು ಮಹಾಗಣಪತಿ ದೇವಿರನ್ನು ದುಂಬುದು ಒಂದು ಸ್ಥಳಟು ಅರ್ಧನಾರೀಶ್ವರಿ ದೇವಿರನ್ನ ಪಾದುಗು ತರೆತಗ್ಗ ಒಂದು ಜಲಾತುದು ನೆಲ ಇಂಚಿನ ಜಲಾದಿ ಕಟ್ಟೆಡೆ ಒರ್ತ್ಯಪ್ಪೆ ಉಳ್ಳಾಲ್ದಿನ ಚಿತ್ತೊನ್ನು ಪತ್ತೊಂದು ರಾಜ್ಯನೇ 19 ಇಂಚಿನ ಅಪ್ಪೆ ರಾಜ ರಾಜೇಶ್ವರಿಗೆ ತರೆ ತಗ್ಗ ಒಂದು 7 ಗುಟಿ ಮಮ್ಮಾಯಿನ ಅನ್ನು ಮತ್ತೊಂದು ಕ್ಷೇತ್ರೊಡಿನೇ ವಜ್ರದ ಅರಮನೆಟ್ಟು ವಶವಾಯಿಂಚಿನ ನಾಗಬ್ರಹ್ಮಿರ್ನ ಆಧಾರ ಕುಲಾ ಕುಟುಂಬದ ನಾಗಬ್ರಹ್ಮಿರ್ನ ಪಂಥ ಸ್ಥಳತ ನಾಗಬ್ರಹ್ಮಿರ್ನ ಕಟ್ಟಸ್ತೋನು ಪತ್ತೊಂದು ಆ ರಾಜ್ಯ ಬುಡ್ದು ಈ ರಾಜ್ಯಕ್ಕೂ ಬಣ್ಣಕ ಈ ಗ್ರಾಮಡು ಗ್ರಾಮ ದೇವಲನ್ನು ತರೆ ತಗ್ಗ ಒಂದು ಕ್ಷೇತ್ರೋಡಿನಿ ರಾಜ್ಯನ್ ದೇವಿಲ ನೆನವಾರಿಗೆ ಮತ್ತೊಂದು ಕ್ಷೇತ್ರೋಡಿನಿ ರಾಜ್ಯೋಡು ರಾಜ್ಯ ಕೊಡ ಮಂದಾನ ಧರ್ಮೋಡು ಪತ್ತೊಂದು ಅವೇ ಪ್ರಕಾರ ಕ್ಷೇತ್ರಡಪ್ಪೆ ರಕ್ತೇಶ್ವರನ ಧರ್ಮಡು ಮತ್ತೊಂದು ಅವೇ ಪ್ರಕಾರ ಈ ಪಂಚಾವರಣದ ಪುಂಚದ ಮಣ್ಣದ ಆರಾಧನೆ ಕರ್ತೊಂಬತ್ತಿನ ಸರ್ವ ಶಕ್ತಿನ ತುಂಬುತ್ತಿ ಒಂದು ಅವೇ ಪ್ರಕಾರ ನಮ್ಮ ಬದುಕೆ ಬಂಗಾರ ಕುಲಕ್ಕೂ ಸಿಂಗಾರ ಇಂಚಿನ ಇನ್ನವಲ್ಲ ಪುರುಷರು ಕಲಿಯುಗದ ಕಾರ್ಣಿಕ ದೇವೇರು ನಿಧಿ ಬಂಟೇರು ಬ್ರಹ್ಮೇರು ಬೈತೇರು ಮೂವೇರು ಕಾರ್ಣಿಕೆರು ಸುರಿಯೋದ ಪುರ್ಪೋನು ಪತ್ತೊಂದು ಧರ್ಮ ಚಾವಡಿ ಅಂಚಿನ ನಿಖಲ ನಮ್ಮಿ ಸಂಸಾರದ ಕುಟುಂಬಾಧಿಕಾರಗೂ ಬಣ್ಣಗ ನಿಖಲ ನಮ್ಮಿ ಸಂಸಾರದ ಕುಟುಂಬಾಧಿಕಾರದ ದೇವಿಲು ತುಂಬುದಿ ಒಂದು ಅವೇ ಪ್ರಕಾರ ಮಣ್ಣಿಗೆ ಪೋಯಿನಂಚಿನ ಪುರ ಹಿರಿಯ ಹಾಕ್ಲೇನು ಪುರ ತುಂಬುದಿ ಒಂದು ಪುರ ಹಿರಿಯ ಹಾಕಲು ಮಂದಿ ಕಟ್ಟು ಪ್ರಕಾರವಾದಿ ನೀ ಮಣ್ಣಿಗೆ ಬಣ್ಣಗ ಈ ಮಣ್ಣಡಿನಿ ಕಾಲಾದಿ ಪೋಣು ವರ್ಷಾದಿ ಬತ್ತನು ವರ್ಷಾದಿ ಬಣ್ಣಗ ಕಾಲಾದಿದ ಕಟ್ಟು ವರ್ಷಾದಿದ ಮೆಚ್ಚಿನ ದಾದನ ಎಂಕುಲಂಜು ಕುಟುಂಬದ ಅಧಿಕಾರಡು ಮೆರೆದು ಮತ್ತನಂಚಿನ ಆಲಪ್ಪಂಪುಡೆ ಮೂಲ ಕೈಸಂಗಿಗೆ 4 ಕೈಕೆ 42 ಐದನೇ ಧಾರಣೆ ಮನ್ಪಾದ ಕೆಕ್ಕಿಲ್ದೆ ಲಿಂಗ ಬಾಯ್ಡು ಮತ್ತು ಮಾಂಸನೆ ಒಂದು ಧೂಮ್ರಾಸನೆ ವದೆ ಮನ್ಪ ಒಂದು ಧೂಮಾವತಿ ಪನ್ಪ ಒಂದು ಹಲವಾರು ಕಡೆಟ್ಟು ಕೆಲವಾರು ಪುಂಚೋಲೆನ್ಪುರ ನಿರ್ಮಾಣ ಮನ್ಪ ಒಂದು ಹಲವಾರು ಪುರ ಪುಲೆನ್ಪುರ ಪಡೆ ಒಂದು ಈ ಒಂಜಿ ಮಣ್ಣಗ ಬಣ್ಣಗ ದಾದನೆಗಳ ಅಧಿಕಾರಡು ಮಿರಂತನ ಜುಮಾದಿ ಬಂಟೆ ಪನ್ಪ ಒಂಬತ್ತರ ಜುಮಾದಿ ಬಂಟೆ ಪನ್ಪ ಒಂಬತ್ತರ ನಿಖಲನ ಕಾಲಾದಿದ ಕಟ್ಟು ವರ್ಷಾದಿದ ಮೆಚ್ಚಿರು ಒರುವಾರ ಬಾಲ್ಯ ರೂಪೋಡು ಬೊಲ್ಲಿಡು ಬಲ್ಪು ಬಂಗಾರುಡು ಸಿಂಗಾರ ಮನ್ಪೋಡು ಒಂಜಿಗಿಂಡೆ ಪೇರುಗೊರಡು ಸಾಯದ ಗಂಧ ಬತ್ತೊಡು ಬರ್ಬಿನ ಸದುದ್ದೇಶನ ಒಂದು ದಾದನ ಇನ್ನಿತ್ತ ದಿನಡು ಪಾಪದ ಕುಟುಂಬ ಇನ್ನಿತ್ತ ದಿನಡು ದಿನಮಾನ ಮನ್ಪಾದ ಪವಿತ್ರವಾಯಿನ ಸೂರ್ಯೋದಯದ ಕೊರ್ತೃಪುರ ಬ್ರಹ್ಮತ್ವನುಪುರ ಬರಿಮನ್ಪ ಒಂದು ಸಾನ್ನಿಧ್ಯೋಡೆ ಬೋಳಾಪನ ಘನಾವೋಮ ಘನಾಯಾಗಲೆನು ಪ್ರದೀಪಾವು ಚರಾದಿತ್ರ ದೇವಲೆನು ಪ್ರತಿರಮಾನ ಕನಪಾದ ಮಂತ್ರೋಡು ಮಾನಾದ ತಂತ್ರೋಡು ಕುಲ್ಲಾದ ನಿಖಲ ನೆಚ್ಚಿಗೆ ಕಲಶನು ಮೈಪಾದ ಅವೇ ಪ್ರಕಾರ ಪವಿತ್ರವಾಯಿನ ಸೂರ್ಯಾಸ್ತಮ ಗೋದೋಳಿ ಮುರ್ತೋ ನಿಖಲ ನಟ್ಟದ ಮಾನೆಲೆ ಪುಡಾದ ಮೂಜಿ ತಕ್ಕರ ಔಷಧ ನೆನ್ಕೊಡ್ತು ಜಲತುತ್ತ ಬರ್ಪಾದ ಈ ಪೊಟ್ಟೆಗಳು ಪತ್ತಪ್ಪೆ ಜೋಕುಳು ಬರ ಒತ್ತಟ್ಟ ಒಂಡ ಪತ್ಯ ಸಲಭು ಪತ್ಯಾರಿ ಪತ್ಯಜ್ಞಾನ ಮಂತ ನೀರು ಪತ್ಯ ನೆಲ ಮಂತ ಭೂ ಪತ್ಯ ಪೂರ್ಣ ಕಾಲ ದಿಂಜಾನ ಪೊರ್ತು ಸತ್ಯಲ ಪೂರ್ಣ ಕಾಲ ದಿಂಜಾನ ಪೊರ್ತು ನಿಖಲ ಜಪಡಾಯ ನೆಂಚಿನ ಬಾಲ್ಬಂಡಾರ ಗೋರ್ಪಾಯಿನ ಬಡಿಯರು ಗೋರ್ಪಾಯಿ ಎಣ್ಣೆ ಮೀಪ ಜಲದ ಬನ್ಪಾಯಿ ವೀರ ಗೋಪಾಯಿ ಗಗ್ಗರ ಏರ ಚಪ್ಪರ ಪಾಡಿ ಪನ್ನೇರ ವೈದ್ಯ ಓಮ ಬರೈ ಮಂಡಲ ಪುತ್ತಾಯ ನಂದರಡು ಅನೇಕದರ ಹೆಚ್ಚಿ ಕಮ್ಮಿ ಕೊಂದು ಕೊರತೆ ಏರುಪೇರು ವಿಷಾಮೃತ ಪಿತ್ತನ ಮಿಚ್ಚು ಸ್ವಾಮಿನ ತೊಲೆ ಚಿತ್ತ ಭೂಮಿ ತಾಯ್ತಲೆ ಗ್ರಾಮದೇವನ ಬಾದ ಪತ್ತಿಲೆ ಗ್ರಾಮದೇವನ ಕರ್ಸಾಲದ ಪುರ್ಪಗ ತರದ ಕರೆ ನಮ್ಮಿಚ್ಚು ಬಡ ಕುಟುಂಬದ ಭಕ್ತಿ ತಂದದು ಯಾನ ಬಣ್ಣ ಪಾರಿತನ್ನು ಪೂರ ಹಿರಿಯ ಹಾಕಲು ಬಂದು ಪಾರಿ ಬಂದದ್ದು ಪಟ್ಟಾಯಿ ಬಡ್ರೆ ಚಾವಡಿ ಬಡಕಾಯಿ ಕಾಂತುರ ಚಾವಡಿ ತನ್ನ ಗಾಯಿ ಬೈಲಬುದ ಪಾರ್ಜತ್ತನ್ನು ನಾಡು ಜಂತುರದ ಪಾರ್ಜತ್ತನ್ನು ನಮ್ಮ ದಾಡಿ ಕರ್ತಾರ ಪಾರ್ಜತ್ತನ್ನು ಆಕಾಶ ಜೊತೆಲೆ ಭೂಮಿ ಕಾಲೆ ಭೂಮಿ ಬಿಡ್ಲೆ ಮನೆ ಮಂಚಾಲೆ ಪ್ರತಿರೂಪಗಳೇ ಪತ್ತರ್ನ ಮದಿಪುಡಾದ ಮದಿಪುರ್ಣ ಪತ್ತಾಜಿಗರ
ದಾದನ ಸನಿಲ್ ಕುಟುಂಬದ ಮಾತನಿಗ್ಲೇನು ಅಗ್ನಿ ರೂಪ ತೋಡು ಉಗ್ರ ರೂಪ ತೋಡು ಮಲ ಸಂಸಾರ ಬಯಕನತ್ತು ಶ್ರದ್ಧಾ ಭಕ್ತಿರ್ಬುರ ಗೊತ್ತಿರಾಯನ್ಬುರ ಮಾತ ಸಂತೋಷ ಸ್ವೀಕಾರ ಮನ್ಪಲ ಸಂಸಾರದ ಮಾತ ತೆರಿನ ಆಯಾ ನ್ಯಾಯ ತಪ್ಪುದಾಂಗದ ಮದಿಪರವಾಗಿ ರಾಜ್ಯವನ್ನು ನೋಡಿರ ದೇವಿಲ್ಲ ಕನ್ನ ಸತ್ಯುಲು ಬನಾತ ನಿಗುಲ್ಲಾರ ಗ್ರಾಮದೇವಿರ್ ಮಲ್ಲ ಗ್ರಾಮದೇವಿ ಒಲಂಚಿತು ಒಂದು ಅಗ್ನಿ ರೂಪ ಸ್ವಾಮಿ ಅರ್ಪಿತನ ಉಗ್ರ ರೂಪ ಸಂತಾದ ಒಲಜು ಮತ್ತೆ
ಸುಡುವ ಇನ್ನೊಂದೇ ಮಾವೊಂದು ಇರ್ತದೆ ಅಂಚ ಹಲವಾರು ಕೂಡ ಹಲವು ಜಾಗ ಆಚರಿಲ್ಲ ಮುಲ್ಪ ನನ್ನ ಜಾಗದ ಬಾಕಿ ಇರುತ್ತದೆ ಕುಟುಂಬದ ತೊಂದರೆ ನಾನು ಅಂಚ ಅಂತ ನಾನು ಗುಡ್ಪಡಿಸ್ಕೊಳ್ಳಕ್ಕೆ ಅಗಲ ಬೇರೆ ಸಾಧ್ಯ ಇಲ್ಲ ತಕೊಂಡೇ ಪ್ರೀತಿ ವಿಶ್ವಾಸ ಎತ್ತು ಕೊಟ್ಟು ಸೇವೆ ಅದೇ ಅದಪ್ಪನಾಗ ಬಂದ ಸರೆ ಕಡಿ ಚಹಾ ಹೊಡಿಡಿ ಈ ಒಮ್ಮನ ಭೂಮಿ ತಗ ಅರ್ಪಣೆ ಮಲ್ಪ ಒಂದು 22 ಕಂದು ಮಲ್ಪ ಒಂದು ಕುಟುಂಬದ ನಂಬುದಿ ಒಂದು ಕುಟುಂಬ ಅಂದು ಮಲ್ಪ ಒಂದು ಈ ನಮ್ಮ ದಿಕ್ಕುಗಳಿಗೆ ಮಾಗಿನ ಗುಡ್ಡ ಬೆವರು ಬತ್ತೆ ವಿಶಾಲ ಅಪೂರ್ಣ ನಾಯಕರನ್ನೇ ದೇವಜುಮಾದಿ ಯಾವ ಕಾಲದ ದೀವನ ಯಾವ ಕಾಲದ ಮಣ್ಣ ಈ ಮಣ್ಣದ ಸನಿಲ್ ಕುಟುಂಬದ ಬೆರಿ ಬತ್ತದ ಬತ್ತದ ಬಲದ ಮುಟ್ಟಬಾರದು ಮುಖದ ಗಜಾಬಾರದು ವಿಚಾರವನ್ನು ನಿಮ್ಮ ಸನಿಲ್ ಕುಟುಂಬಕ್ಕೆ ಗೋಚಾರದ ಅಂತ ಹೊಂಡಲ್ಲ ತನ್ನ ಕಾಲಾದಿದ ಕಟ್ಟು ವರ್ಷಾದ ಬಿಟ್ಟು ಮಾತು ಸನಿಲ್ ಕುಟುಂಬ ಯೋಗ ಬತ್ತು ನಿಗ್ಲಿ ಭಾಗ್ಯ ಬರ್ತದೆ ದೇವೆಲ್ಲಕಂದು ಸತ್ಯನ ಮಾತ ರಾಜ್ಯದ ಕಲಕ್ಕೆ ಲೆತ್ತು ಬಂಜಿಗಿಂದ ಬೇರುಗೊರಡು ಅಕಲಾಪೂರ್ಣ ಇಂಗುರ್ತು ಅಕಲ ಸನಿಲ್ ಕುಟುಂಬ ಸಕಲ ಕಷ್ಟ ಕಾರ್ಪಣ್ಯನ ಮಾತ ಪಡೆದುಕೊಂಡಾಡ್ದೆ ಎಂಬ ಕಷ್ಟ ಮಾತ ಪರಿಹಾರ ಮಂತುಕೋರಿರುವ ನಂಬಿಕೆ ಇದು ಪಾಪದ ಕುಟುಂಬ ಮಾತ ಇದಿದ್ದ ದಿನೋಡು ಮಾತ ನೀವು ಮುಕ್ಕಾಲು ಮೂಜಿಲು ಉಂಡು ಮಂದಿರ ಮುಕ್ಕಾಲು ಮೂಜಿಲು ಉಂಡಾತ್ತರ ಮುಟ್ಟರು ವಿಷಬತ್ತುಪ್ಪ ಅಮೃತಬತ್ತುಪ್ಪ ಪಂಚಿನ ಸ್ವಾಮಿಗಳ ಭೂಮಿಗಳ ಮಾಯುಗಳ ಮಾತ್ರ ಗೋಚಾರ ಅಪಗಂಚಿತನ ವಿಷಾಪನ್ನಿತ್ತನಲ ಮಧ್ಯ ಮಾರ್ಕೊಡುತ್ತಲ ಗರುಡಬಾಯಿಗೆ ಪಾಡ್ಲ ಅಮೂರ್ತು ನೀ ಮಣ್ಣುಗಳ ನಮ್ಮಿಂಚಿನ ಸನಿಲ್ ಕುಟುಂಬಗಳ ಪಟ್ಟಾದುಕೊರ್ಲ ಪದ ಪ್ರಾರ್ಥನೆ ಮಹಾರದ ದೇವರಿಗೆ ಅಪ್ಪಣೆ ಕೊಡ್ತೇನೆ ಅದೇ ಭೂಮಂಡಲ ಬಿಟ್ಟು ಭೂಲೋಕ ಬರ್ತೇನೆ ಕೊಟ್ಟಳು ಭಕ್ತರನ್ನು ಕೂಡ ದುಷ್ಟನ್ನು ಹಾಲಿ ಕೂಡ ಬಂದ್ಕೊಂಡೆ ತೀರ್ಮಾನ ಒಂಜೆ ದಿವಸ ಒಂಜೆ ಅಮೃತನ ಬಗ್ಗೆ ಸತ್ಯ ಬೈಲ ಬುಗುಡು ಬೈಡ ಚಾವಡಿ ಬಂದೆ ಸ್ವಲ್ಪ ಹಾಗ ಭೋಗ ನೇಮ ಪಂಚ ಚಾವಡಿದ ತಂಡದೆ ಹಾಲ್ತನ್ನು ಬಿದ್ದ ಪಟ್ರೆ ಕೊಯ್ಯ ರಡ್ಡು ಬೆಟ್ಟು ಎರಡು ತುಣು ಮಲ್ಪ ಒಂದು ಸ್ವಲ್ಪ ಬಳ್ಳಿ ಬಂಗಾರ ಕಂಚಿ ಕಡ್ಮುಟ್ಟು ಅದೇ ಹಾಲ್ತಡು ಬರೀ ದಾರ ಬರೀ ಈ ಜಾಗ ಎಬ್ಬರಿಗೆ ಒಂದು ಪೆಂಚಿನ ಬರ್ತೇವೆ ಅನ್ನೋದೇ ಎಬ್ಬರಿ ಹೊತ್ತ ಕಾಲ ಹೇತಾಣ ಬರ್ತು ವಿಚಾರ ಈ ಪಂಚವರ್ಣದ ಮಣ್ಣು ಆ ಮಣ್ಣು ಬೇಸತ್ತೆ ಈ ಮಣ್ಣು ಬೇಸತ್ತದೆ ಅಂತ ಪುನಃ ಜಬ್ಬಿರಿದ್ರೆ ಈ ಜಾಗ ಪವಿತ್ರ ಜಾಗ ಮಲ್ಕೊಂಡು ಬರ್ತೀನಿ ಅಂತ ಅಲ್ಪ ಒಂದು ಕೊಟ್ಟರು ಈ ಕೊಟ್ಟರು ಅದೇ ರಸ್ತೆ ಏತ್ 14 ವರ್ಷದೊಳಗೆ ಅನ್ಲಾಕಿದ್ದೀನಿ ಅದೇ 14 ವರ್ಷವ ಗಾಡಿ ಪ್ರತಿಷ್ಠೆ ಜಾಗ ಮಲ್ಪಾಯನಿಗಳು ಆ ಬರ್ತರು ಏತ ಕಷ್ಟ ಬಡಿಯಾರ ಏತ ಭಂಗ ಬಡಿಯಾರ ವಿಚಾರ ಆ ದೇವರಿಗಳ ಮಾಯಗಳಿಗೆ ಅದೇ ಆ ಬರ್ತರು ಮಲ್ಪ ಒಂದು ಇಡೀ ಕುಟುಂಬ ಬರೀ ಮಲ್ಪಾಯನ ಅಂಚಿನ ಬೆರಿ ಬರ್ತದೆ ರಾಜ್ಯ ಬೆರಿ ಬರ್ತದೆ ಬರೀತೇನೆ ಅಧ್ಯಕ್ಷ ದಯ ಬೈನಾರು ಅಲ್ಲಿ ಕುದರ್ದಿ ಬಂದಿದೆ ನಾನು ರಾಜ್ಯ ಬಂದು ಕುದರ್ದಿ ಬಂದಿದ್ದಾಗಿ ಎಂಕ ಆವಡು ಎಂಕ ಮಾಲ್ಪೋಡು ಬಂದ ಎಂಕನ್ನ ಸಂಸಾರ ಬೋಡು ಸಂಸಾರ ಮಲ್ಪತ್ತು ಪುಟ್ಟದ ನಾಡು ಬರ್ತದೆ ಹ್ಯಾಂಗ ಅನುಭವ ಏನು ಮಲ್ಪಾಲೆ ಬಂದ್ಕೊಂಡು ಅನೇಕ ದಡಿಮುಟ್ಟು ಭಾಷಾ ಗುರಿಯನ್ನು ದಡಿಮುಟ್ಟು ಭಾಷಾ ಗುರಿ ನೀನೇ ಬಿಟ್ಟು ಹಾಕೊಂಡು ಮತ್ತೊಂದು ಬರ್ತೀರಿ ಏತು ಕೊರ್ಲು ಮಾಡ್ತೀರಿ ಒಂದು ವಿಚಾರ ಆ ನಾಗದೇವರಲ್ಲ ಎಂಕಿಲ್ಲ ಆ ಕಲ್ಬಿಟ್ಟು ಬಂದು ಇರಲಿ ಅಂಕಿನ ಅದೇ ಅದು ಹೇಗೆ ಮಲ್ಕೊಂಡು ಬರ್ತೇನೆ ಬಿಡು ಏನು ಸಂಸಾರ ಎಂಕ ಸಂಸಾರ ಸ್ವಲ್ಪ ಒಳ್ಳೆಯರು ಅಲ್ಲ ಅನಲ ಬೈದೇರು ಮತ್ತೆ ಮಾತಾಡಿ ಒಟ್ಟು ಸೇರಿ ಹಿಜ್ಜಿ ಬಂದ್ಕೊಂಡು ಜಾಮಂಡ್ ಬರ್ತದೆ ದಯ ಬಂದ್ತಾರೆ ಕಟ್ಟದ ಕೊರಿಯ దగ్గర ಸ್ವಲ್ಪ ಒಂಜಿ ಎನ್ನ ಕಡೆ ಕೊರಿಯ ಅದು ಹೇಗೆ ಪ್ರಸಾದ ಕೊರಿಯ ಕುಟುಂಬ ಮಾತ ರಾಶಿ ಅನ್ನ 14 ವರ್ಷ ಮಾಡ್ತೀನಿ ಕಾರ್ಯಭಾಗ ನನ್ನ ಸಂತೋಷದ ಏತು ಪೊರ್ಲು ಮಾಡ್ತೀರಿ ನನ್ನ ಸಂಸಾರ ಬಂದು ವಿಚಾರ ನಾನು ಹೊರಡು ಬಂದ್ಪೇದಾಲೆ ಅವ್ರು ಮೈಸೂರಿನ ಆಗ ಬಿಡ ಅಂಚಿನ ಕಲ್ಲುಟ್ಟಿ ಸ್ವಲ್ಪ ಸ್ನಾನ ತುಂಬ ಬೇತೆ ಎಣ್ಣಕ್ಕೆ ಮುಲ್ಪ ಕಾವಡಿ ಅಂತ ನನವನ್ ಯಾರನ್ನು ಬಂದ್ಬಿಡಿ ವಿಚಾರ ಎಣ್ಣ ಕಟ್ಟು ಅದೇ ಯಾಪ ಬೈದಿನಾಗಿ ಬಂದು ವಿಚಾರ ಈ ಜಾಗ ಎಂಕುಲು ಬೈದಿನ ಒಂದು ಬಿಡ್ತಿರ್ಬೋದು ಗುಡಿ ಮುಡಿದು ರೆಬ್ಬರಿ ಗುಡ್ತಿರ್ದು ಬರ್ತೀನಿ ಜಾಗ ದೈವ ಸ್ವಲ್ಪ ಅನ್ನಪ್ಪೆ ಬಂದು ಪುಂಜಿನ ತೀರ್ಮಾನ ಕೊಡ್ತೇವೆ ಕಾಲದಿಗಳು ನಮ್ಗಳ ಪ್ರಶ್ನೆ ತೀರಲ್ಲ ಬರ್ಬಿ ನಾವೇ ಕುಡೊಂಜಿ ಉಂಡು ಬಂದ್ಬಿಡಿ ಬೈದು ಅಲ್ಪ ಅನ್ಕೊಂಡು ಒಂದಿನ ಉಂಡು ಪಣ್ಣು ದೆಯ್ಯ ಬಂದ್ಬಿಡಿ ಅಂತ ಉಂಡು ಅವೆನ್ನಿಗಳು ತುಂಬ ತಂಪು ಹಾಕೊಂಡು ಕೊಡ್ತಿ ಇನ್ನೇನು ಮಾತ್ರ ತಂಪುಲೆ ಅವೇನು ಅವು ಎನ್ನ ಜಾಗ ಇರ್ತೀನಿ ಜಾಗ ಇಂಟು ಸ್ನಾನ ಮಾಡ ಬೋರ್ಡ್ ಬಂದು ಚಟಗಟ್ಟದ ಕೊಲ್ಲಿ ಎಂಕುಲು ಪಂಡದ ಪುರ ನಿಕಲ್ಪ ಇಂದು ಪಂಡಲ ಎಂಟು ಜಾಗ ಬೋಡು ಯಾಪಾಕಲು ಸರಿ ಆಪೇರ ಹಾನಿ ಅವನು ಉಪಯೋಗ ಆ ಇದಕ್ಕೆ ಒಪ್ಪಿನ ಕಾಲ ಬರ್ತದೆ ಹೇಗೆ ಗೊತ್ತಂದ್ರೆ ಮೇಲು ಕಾಲ ಗಾಯ ಅಲ್ಪ ಆಪೆ ಎಂಜಿ ಮಂಡಿ ಮೇಲೆ ಪಾಪನೆ ತದೆ
ಜಮಾದಿ ಈ ಮನ್ನಡು ಸಾಧಾರಣ ಮಟ್ಟದ ಸನ್ನಿಧ ಕುಟುಂಬದ ಮತ್ತೊಂದು ಬಯರ್ನಂಟ ಎಂಗುಳು ಕೇಂದ್ರ ಮಂತಿನ ಕಮ್ಮಿ ದೈವ ಚಿತ್ತ ನಿಗಲ ಮಾಯ ಚಿತ್ತ ಪ್ರಕಾರ ನಡತಿನ ಜಾಸ್ತಿ ಅವಾಗ ಸನಿಲ್ ಕುಟುಂಬದಾಗ ನಾನಲ್ಲ ಅಂಚನೆ ನಿಗಲ ಕೇಂದ್ರದ ನನ್ನಲ್ಲ ಈ ಮನ್ನಡು ವಾರೀತಿ ಆವಡ ಅವು ಸತ್ಯಲೆ ಮನ್ಪವನು ಹೊರತು ಅವನೊಂದು ಆಪಿಲಕ್ಕೆ ಯಾನೊಳ್ಳೆ ಬೇರೆ ಖಂಡಿತ ನನಗೆ ಪೂರ ಮಾತು ಮುಂದೆ ಮಸ್ತ್ ತೋಜು ಅಂತೆ ಅವೇ ತೋಜಿನ ಲೆವೆಲ್ ಮಾತ್ರ ಒಂದೇ ಸ್ಥಾನ ಜಾಗ ಒಂದೇ ಜಾಗ ಒಟ್ಟುಗಂಡ పొర్లు ಜಾಗ ಐದು ಬೇತೆ ಇದೀಗ ಸ್ನಾನ ಮಾತುಕೊಂಡ ಸ್ನಾನವನ್ನು ತೋಜಿನ ತುಂಬೂ ಬಲು ಪಿಂಕ್ ಪುರ್ಪಕನ್ನೆತ್ತದೆ ಹುಟ್ಟಿ ತುಂಬೂರು ದಿನ ಒಟ್ಟಿಗೆ ಎಂಗೂರು ಬತ್ತದು ಅಂತರ್ ಬತ್ತುಕುಲ್ ದಿನಕ್ಕೂ ಗೊತ್ತು ಮತ್ತು ಸ್ವಲ್ಪ ಈ ಜಾಗ ವಾರಿಗೆ ಮತ್ತೊಂದು 5 ಮತ್ತೆ ಬಕ್ಕಾಯಿ ಎಡ್ಡೆ ಬತ್ತನ್ನ അടുത്ത ബത്തന്നെ കൊടുത്തില്ല കൈട്ട് പറപ്പുണ്ട് മക്കളെ കൊടുത്തി എന്റെ ബത്തന മാത്രം ಒಟ್ಟಿಗೆ ಅಣ್ಣಪ್ಪಳ ಮೈಪಿತ್ತಿನ ಮಂದು ಬೇಟ ವೆಹಿಕಲ್ ಐತಿ ಮಕ್ಕಳು ಒಟ್ಟು ಎತ್ತಿನ ಮಂದು ವೆಹಿಕಲ್ ಐತಿ ಜಾಸ್ತಿ ಮಕ್ಕಳೊಂದು ಗಂಟನೆ ಅವು ಅಡದಿಗಳು ಬಿಡಾಡ್ ಮಾಡ್ಕೊಳ್ಳಿ ಇದು ನಮ್ಮೋಡು ಅಂದು ಇತ್ತೆ ಅಡಿಸ್ಥಾನ ಅಲ್ಪ ಚೈತನ್ಯ ದೈವನ್ನ ಪುನರಪಿನಿಗಳು ಅಲ್ಪ ಸಾಧನ ಸಾಧಿ ಬರ್ತಿ ದೈವನ್ನ ಕಾಲೋಡ್ಲ ಮೂಲ ಮೈಸಂದ ಎಲ್ಲ ಅನ್ನ ಪೇರು ನನಗರ ಸಾಧಾರಣ ಮಟ್ಟ ಅಲ್ಪ ಚೈತನ್ಯ ಎತ್ತದ ಮೂಲ ಮೈಸಂದ ಎಲ್ಲ ಅನ್ನ ಪೇರು ಒಂದೇ ಸಾಧನ ಕುಲ್ಲು ದೈವನ ನಿಗಲೆ ಬೀರ ಸಾಧನ ಖರ್ಚು ತಡೆಗುಟ್ಟ ಕೇನು ಜಾರಿ ಕೇನುಂಡ ತಡೆಗುಟ್ಟ ಕೇನು ಜಾರಿ ಒಟ್ಟಿಗೆ ಎಪ್ಪ ಅಕ್ಕು ಬಕ್ಕ ಬರ್ತೀನಿ ಅಕ್ಕು ತುಂಬ ಎತ್ತಿನ ಅಕ್ಕಲು ಜೈನ ಮಠ ಸ್ಥಾನದ ಜಾಗ ಎತ್ತಿನ ದೈವಲು ಪಂಡ್ಬಿಡುತ್ತೆ ತೀರ್ಮಾನ ಕಾರಣ ಕೊಟ್ಟರೆ ಸಹಾಯ ವಿಮರ್ಶನೆ ಮಾಡ್ತಿದ್ದಾರ ಓಲು ಸ್ಥಾನಮಾನ ಆಗು ಬಂದದ್ದು ಅವನಿಗೆ ಪಡ್ಸಕ್ಕೆ ಕೇನು ಜಾರಿ ನಮ್ಮ ಉಪ್ಪುಡು ಒಂದೇ ಸ್ಥಾನಮಾನ ಮತ್ತೆ ಅವು ಉಪ್ಪುಡು ಅವು ಯಾವ ಮತ್ತೆ ಸವಾರಿ ಮುಲ್ಪಜ್ಜ ಮಗ ಕೊಂಚಪ್ಪನ ಜಾಗುಡು ಮಂಡ ಮೂಲು ಬೀಲವರು ಮತ್ತೆ ಮಂಡ್ಯ ಅನ್ನ ಮೂಲುಂಡು ಬೀಲವರು ಅಂಜಾಡು ಪಣ್ಣೆಕ್ಕಳು ಜೇನು ತೊಲೆ ನಿಮ್ಮೂರು ಸಾಮಾನು ಕೊಡ್ತೇವೆ ಅನುಗ್ರಹ ಪ್ರಶ್ನೆ ಜುಮಾದಿ ನಿಖಿಲ ಖರ್ಚು ಅದೇ ಆ ಖರ್ಚಿದ ದಯವಣ್ಣಗ ಕಾಲೋಡ್ಲ ಮೈಸಂದೆ ಅನ್ನಪ್ಪಿನ ಒಟ್ಟಿಗೆ ಇತ್ತಿನ ಖರ್ಚಿದ ಸಾಧ್ಯ ಮನೆ ಮಂಚ ಮಾತ್ರ ಆವಡ ಮನೆ ಮಂಚ ಅವೇನು ದಾನ ಮಾಡ್ಕೊಡುಗೆ ಸಾಧಾರಣ ಮೈಸೂರಿನ ಬಡಕಾಯಿ ಮುಖ ಅನ್ನಪ್ಪೆ ಮುಡಾಯಿ ಪ್ರಧಾನ ಅನ್ನ ಮೈಸೂರಲ್ಲಿ ಬಡಕಾಯಿ ದೆಗುಲು ನದಿಯುವ ನಿಜವಾದ ಬಡಕಾಯಿ ಪ್ರಧಾನ ಉಜ್ಜಾಲು ಅನ್ನಪ್ಪ ಮೈಸೂರಲ್ಲೇ ಬಡಕಾಯಿ ಮುಖ ಅವನಿಗಳು
ಪಂಡದ ಚೇಂಜ್ ಬರಲಿಲ್ಲ ಧರ್ಮ ಧರ್ಮ ಮುಂದೆ ಅರ್ಥ ಉಂಟು ಧರ್ಮದಯ ಜುಮಾದಿನ ನುಡಿಯಾನ ದೈವದ ನುಡಿಲಾಂಡ್ ರಾಶಿ ರೆಟ್ಟೆ ಮೈಸೂರಿನ ಆಚರಣೆ ಅನ್ನಕ್ಕೆ ಬರ್ತಿರ್ಬೇಕು ಜೊತೆ ನನಗೆಲ್ಲ ಬೋಲ್ಡ್ ಕೊಡ್ತೀನಿ ಅವು ನನಗೆ ಸಂಬಂಧ ಪಡೆದನ ತೊಂದರೆ ಹೆಚ್ಚು ನಂಗೆ ಅಂತೂ ಎಲ್ಲಿ ಆರುಡರ ದುಲೈ ಕೊಡುತ್ತೆ ನಾನು ನಮಕ್ಕೆ ನಮ್ಮ ದೈವತ್ತೆ ನಮ್ಮ ಹೋಗಿ ಬರೋಣ ಅದು ಅಪ್ಪ ಅಲ್ಲಿ ಒಂದು ಸ್ನಾನ ಹೋಲ ಜಾಗೆ ಸಂಬಂಧ ಅವಲೇ ಮನ್ ಪರ್ನ ಹೊಟ್ಟೆ ಮದ್ದದೆ ಒಂದು ಕಲ್ಲು ಕುಳ್ಳೋಣ ಮಾತ್ರ ಈ ಬೇಟದ ದಾರಮಲ್ಲ ಒಂದು ಅವೇ ಅವಳು ಗೊತ್ತಾ ಬೇಟದ ಜಾಂಟಿಕಲ್ ಚಾನಲ್ ಬರ್ಸ್ ಕೇನ್ಲೆ ಓಕೆ ಜುಮಾದಿ ಪಂಡೆ ಅಂಜಾರ ಜುಮಾದಿನ ಅನುಗ್ರಹ ಬರ್ತೀನಿ ಯಾನು ಬನ್ನಿ ಯಾರು ಚಾವಡ್ದೆ ಅಧಿಕಾರ ಕೊಟ್ಟು ನಾನು ಅದಾನಿಗೆ ಸಂಕಲ್ಪ ಇತ್ತನ್ನ ಬರುವವರ ಅನ್ನಪ್ಪೆ ಬೇತತ್ತೆ ಕುಟುಂಬದ ಬೇತಾರೆ ಆಯ್ ಬರೋಲ್ಲಿ ಯಾರು ನೀರು ಕೊಡುವಂತ ತೀರ್ಮಾನ ಮಾಡ್ತಾರೆ ಅನ್ನ ಜುಮಾದಿನಿಗೆ ಹೆಂಚಿನ ಅಪ್ಪನ ನಿನ್ನ ಹೆಂಚ ಒಪ್ಪಿಗೆನ ಅನ್ನಪ್ಪಡ ತೀರ್ಮಾನ ಮಾಡಿ ಅನುಗ್ರಹ ಬರ್ಪಾನ ಅಂತು ಅವೇ ಇನ್ನು ನಮ್ಗೆ ಬಾರಿ ಧರ್ಮದ ವಾಕ್ಯ ಜುಮಾದಿ ಸಂಸಾರ ಸಂತನಿತ ಕರ್ಕೊಂಡು ಬರ್ತಾರ ಬರೋದಿಲ್ಲ ಬಂದು ದೂರಿ ಮಲ್ತೋದು ಕೂಡ 2-3 ವರ್ಷ 2 ಜನ ಹೋದ ಐದು ಮಲ್ಪನಲ್ಲ ಅಂತಿಮ ಮಲ್ಪನಲ್ಲ ಅದೇ ಅಂದವಣ್ಣೆ ಆಯ್ಕೆ ಮಲ್ಪನಾಳೆ ಮೈಸೂರಿಂದ ಮಲ್ಕೊಂಡಾನ ನೆಕ್ಸ್ಟ್ ಬರ್ತು ತಲೆಟ್ಟು ಬಂದಿರಿ ನೀವು ಹೋಗಿ ಸರಿ ಕಿತ್ತೇರಿ ಈ ಸಾರಿ ವ್ಯತ್ಯಾಸ ವಿಷಯ ಬಂದ ಇಷ್ಟ ಹೇಳ್ತಾರೆ ಅಲ್ಲ ಅನ್ನ ಮಂದ ಅವು ಮಣ್ಣೋಡು ಮುತ್ತೇಶನ್ನು ಗುಂಪನ್ನು ಬದಲಾವಣೆ ಖುಷಿ ಆರೋಗ್ಯ ಇವಾಗ ದೇವರ ಒಂದು ನಡೀತಾನೆ ಅದಕ್ಕೆಲ್ಲ ಬಿಡೋದು ಬರ್ತದೆ ಕಷ್ಟ ದೂರ ಮಾಡ್ಬೋದು ಆರೋಗ್ಯ ಸಂಪತ್ತು ನೆಮ್ಮದಿ ಖುಷಿ ಸಂತ ದಾಂಪತ್ಯ ಜೀವನ ಕೂಡ ಇಲ್ಲದ ಮಾತಾಡಿ ಉಲ್ಲಾವಣೆ ಬಣ್ಣಗ ನೆರ್ತಿತ್ತಿನ ಒಂದು ಭಾಗ್ಯ ಬೆಂಗಳೂರು ಮಾತೆಲ್ಲ ಯಾನೇ ಎಂಗ್ಲಿಂದ ಅರ್ಥ ಇಡೀ ಪಂಚಶಕ್ತಿ ಪಂಚಜೀವದಂದು ಮಾತೆ ಸಿಂಗಾರ ತಮಿಳು ಸಿಂಗಾರ ತಿನಿ ಬೇರೆ ಕೊಡ್ತೀನಿ ಬೇರೆ ಕೊಡ್ತೀನಿ ಇಲ್ಲ ಪಂಡೇಳು ಎಂಗನೆ ಗೊತ್ತಿರುಂಟು ಮಾಯಾಗೋಚಾರ ಉಂಟು ಬೆಂಗಳೂರು ಸಿಂಗಾರ ಅದು ಇನ್ನು ಬರುಳು ಕೆಲಸದ ಈ ಸಿಂಗಾರ ಮಾಡ್ತೀನಿ ಟೂರ್ ಏತು ಜನ ಬರ್ತಾರೆ ಏತು ಜನ ತೀಯರು ಏತು ಬಿಟ್ಟು ಬಾರ ಸಿಂಗಾರ ಆದ ಮಾಡ್ಬೇಕು ಸಿಂಗಾರ ಏನು ಜ್ಞಾನಂತ ಸಿಂಗಾರ ಆದ ಬಂದಾಯನ ಅಂದರೆ ನೀನು ಸಂಸಾರ ಸಿಂಗಾರ ಮಾಡ್ತದೆ பொருளும் வந்தது வானம் ಅದೇ ಸ್ವಲ್ಪ ಹೋಯ್ಡ ಜುಮ್ಹಾದಿ ಗಂಟ ಬಂದೆನಂತ ಬಡಿ ಪಿರಿಯಡ್ ಬರ್ಪಾಯಿಂಟು ಭಯವಂತ ಕೊಡ್ತೀವಿ ಯಾಕಂದರೆ ಕನ್ನಡ ಮಂದಿಯಲ್ಲಿ ಅಂಜನೆ ಗುಳಿಗೆ ಅವತಾರ ಪುರುಷ ಗುಳಿಗೆ ಅನ್ನೋದು ಬಂದಾಯ ಉಲ್ಕಾಯಗಳು ಬಂದು ಅವ ಇದು ಬೇಡ ಉಳ್ಳೇನೆ ಭಯ ಮಾಡ್ಕೊಂಡ್ಬಿಡ್ತೀವಿ ಇನ್ನೂ ಅಂಜನೆ ಮಂಡೆಲ್ಲ ಪಿರಿಯಡ್ ಬರ್ತದೆ ತಕ್ಷಣ ನೆನೆಸಂತ ನನ್ನ ಇಂಚೆ ಕಟ್ಕೊಂಡು ದೂರ ಮಾಡ್ಕೊಂಡು ಆರೋಗ್ಯ ಕಟ್ಕೊಂಡು ಜೋಕ್ಲೇಸ್ ಅದಾಗಿದ್ದರೆ ಬುದ್ಧಿನ ಜಾಸ್ತಿ ಆಗ್ತಿದೆ ಆರೋಗ್ಯ ಸಂಪರ್ಕ ಕಟ್ಕೊಂಡು ಎಣ್ಣೆ ಕೆಲಸ ಒಂದು ಬ್ಯಾಂಕ್ ಮುಂದೆ ಇರ್ತೇವೆ ಎಲ್ಲ ಮಾಡುವಲ್ಲಿ ನಾನು ಸಂಸಾರ ಗುರಿ ಬಂದ್ವಿ ಅದೇ ಅದು ನಿಖಿಲೆಗೆ ಪ್ರಸಾದನು ಕೊರ್ಪಿರಂಜಿನಾರು ಎಣ್ಣ ಮುಂದೆ ಉಲ್ತಾ ಹಳಲ್ತಾ ಅಧ್ಯಕ್ಷರು ಎಲ್ಲರೂ ಮಕ್ಕಳು ಒಟ್ಟು ಕಮಿಟಿ ತಗೊಳ್ಳು ಈಗ ಕೊರ್ಪೇರು ದಯಮಾಡಿ ನಿಖುಲ್ ಬಾಯ್ತತ್ತು ಅಕುಲ್ ಬಾಯ್ತತ್ತು ಧರ್ಮ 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 ಸ್ವಲ್ಪ
ಮಾತಾಡಿಲ್ಲ ಕುಟುಂಬದಕ್ಕಳು ಮಾತವ ಕೆಲಸ ನಾವು ಮೇಲ್ಕಾಲ ಮುಟ್ಟ ಬರ್ಪು ಮತ್ತದು ಮಾತಗಳ ಒಟ್ಟಿಗಾದ ಈ ಕೆಲಸ ನೆರವೇರಿಸಿ ಬಂದಿಕೊಂಡು ಕುಟುಂಬದಕ್ಕಳು ಮಾತಾಡೋಕ್ಕೆ ನಾನು ಕೊಂಡು ಒಂದೇ ಡೈರಿ ಕೊಡ್ಕೊಂಡು ಶಕ್ತಿ ದೂರ ಬರ್ಕೊಂಡು ಈಗ ಬಟ್ಟೆ ಕಷ್ಟ ದೂರ ಮಾಡ್ಕೊಂಡು ಆರೋಗ್ಯ ಬರ್ಕೊಂಡು ಈಗ ಏನು ಅಪ್ಲಿಕಲ್ ಇತ್ತಿರಲಿಲ್ಲ ಹೊಲ್ಕೊಂಡು ಇತ್ತಿರಲಿಲ್ಲ ಅಕಲೇ ಸದಾ ಆರೋಗ್ಯ ಕೊಡ್ತು ನೆಮ್ಮದಿ ಕೊಟ್ಟು ಕೃಷಿ ಕೊಟ್ಟು ಸಂಪದಗಳಲ್ಲಿ ಕೂಡ ಒಂದು ಸ್ವಲ್ಪ ಜುಮಾದಿ ಬಂತೆ ಅಂಚೆನೇ ಕನ್ನಡ ಹೇಳಿ ಅಂಚೆನೆ ಅಂಚೆನೇ ನಾಗದೇವರಿಗೆ ಉಳ್ಳಾವನ್ನು ಪಕ್ಕ ನೋಡ್ಕೊಂಡು ಸ್ವಲ್ಪನಿಗೆ ಸಂಸಾರ ಸ್ವಲ್ಪ ಸಂಸಾರ
ನನ್ನ ವ್ಯಕ್ತಿವಾರ ಮಲ್ಕೊಂಡು ಬರ್ತದೆ ಕೀರ್ತಿ ವಾಯಿಸಿದ್ದು ಮಾಗಾಣ ಎಂಕಲ್ಲ ಮೂಜಿ ಗ್ರಾಮ ಒಂಜಿ ಮಾಗಾಣ ಜಾತಿ ವಾಯಿಸಿದ್ದೆ ಸತ್ತನ ಅಂಚೆ ಕೇಳ ನನ್ನ ಎಂಕ್ಲೇನ ನನ್ನ ಎಂಕ್ಲೇನ ಗ್ರಾಮದ ಬತ್ತನ ಸರ್ವಕಟ್ಟೆಲ್ಲ ಪರಮಾತ್ಮನ ಬತ್ತೆ ಚಿತ್ತೆ ದೆಪ್ಪೆಯಲ್ಲಿ ಗೊತ್ತದ ಸಂಸಾರದ ಕೈತೆ ಅವಪ್ಪನ ಎಂಕ್ಲಿಗೆ ನನ್ನ ಕುಟುಂಬ ತಿರ್ಲಾದ ನನ್ನ ಮೆರವಡು ಪಂಪಿದ್ದೆ ಎಂಕ್ಲಿಗೆ ಆ ಕೊಟ್ಟದ ನಿಖಲ ನನಗೆ ಕುಟುಂಬದ ಗುರು ಧರ್ಮದ ಫಲವನ್ನು ಬರ್ತಂದು ನನ್ನ ಎಂಕ್ಲನ ಹೊರೇಕಲದ ಮಣ್ಣಿಗೆ ತರಬಾರ್ದು ಬಕ್ಕೊಂಡ ಹೊರೇಕಲದ ಮಣ್ಣಿಗೆ ಯಾವ ಕಾಲದ ದತ್ತನ ಯಾವ ಕಾಲದ ಚಿತ್ತನ ನಿಖಲೆ ಮಾನೆಯರೇ ಗೋಚಾರ ಸಿಕ್ಕಂದು ಅಂಚಿತ್ತು ಹೇಳ ಇನ್ನಿತಾದ ದಿನಮಾನ ಡೆಬ್ಬೆ ಗೊತ್ತದ ಸಂಸಾರ ಕೈಸರ್ ಸಿತ್ತಂದ ಕೆರವಡ್ಡಾಂಡಲ ನೀರಂಜೆ ಪಂಪಿರಾದ ಪ್ರಕಾರ ನನ್ನ ಮುಲ್ಪ ಬೇರ್ಚೆತ್ತು ಬಂದ ನೆಲವಾರಿಗೆ ಮಲ್ಕೊಂಡು ಬರ್ತದೆ ಅದಕ್ಕೆ ನನ್ನ ನಿತ್ಯ ಪರಿಮರ್ಯಾದ ಕೊಂಚ ತೇಮಾನ ಬರಲಕ್ಕೆ ಸತ್ಯರೇ ನಾಗಬೆಮ್ಮೆರ್ಲ ಸುಮಾರು ಬಂತಿರಲ್ಲ ನಾವು ಅಯ್ಯರ್ ಮಾಯಕಲ್ಲಿ ಒತ್ತಟ್ಟಿದ್ದು ನನ್ನ ಕೀರ್ತಿ ನೆರಪಾದ ನಮ್ಮಲ್ಲಿ ಕುಟುಂಬದ ನಂಬಿ ಸಂಸಾರ ಸರ್ವೆಲ್ಲಂದು ನಾನು ಸರೇದತ್ತನ ಬಂದರು ಮತ್ತು ಗಟ್ಟಾದ ಬರೇದತ್ತನ ಸಮುದ್ರದ ಗುಣಮಟ್ಟ ಸರಣಿಕೆ ಸಂಸಾರ ಎಂಕ ಅತ್ತೆ ಅಂತ ಪುನಃ ಇಂಚ ಕೇಳ್ದು ಏನೇನು ಕೈ ಸೇರಿದ್ದಾರೆ ಸರ್ವೆಲ್ಲ ಪಕ್ಕಂದೊಂಜೋ ಸರ್ವೆಲ್ಲಂದು ಗ್ರಾಮಂದೊಂಜೋ ಸರ್ವೆಲ್ಲಂದು ಆಕಂದೊಂಜೋ ಸರ್ವೆಲ್ಲಂದು ನೀವು ಕಾಲು ಸರ್ವೆಲ್ಲಂದು ಒಡಿಯಲ್ ನೆತ್ತಿಗೆ ಪಂಪೇರ ಆದ ಪ್ರಕಾರ ಸರ್ವೇರೆಲ್ಲ ಇಂಕಲ ರಾಜ್ಯದ ಕಲಟ್ಟು ರಾಶಿ ಮಲ್ಪ ಆಡ್ಕೊಟ್ಟು ಅಕಲ ದುಂಡ ಕೊಂಜಿ ಬಂದಕಲ್ಲ ಅಲ್ಲಕನೆ ಇಂಕಲ ಸರ್ವದಿಂದ ನಾವು ಬಹುಮಾನ ಪಟ್ಟು ಕೊಡಲು ಕೇಳ್ತದೆ ಮೆರಪಾದು ಕೊಡಲು ಸತ್ಯ ಜುಮಾತ್ ಬಂತು ನಮ್ಮಲ್ಲೇ ಇಂಕಲ ಮಾಮಲ್ಲ ಸಂಸಾರ ಇಂಕಲ ಕಟ್ಟಾದ ಬರೆದತ್ತನ ಸಮುದ್ರದ ಬರೆ ಅಂಚಾಸನ ಇಂಕಲನ ಹೊರೇಕಲದ ಮಣ್ಣು ಸದೆ ಕುಟುಂಬ ಸಂಸಾರಗಣ ಪಾಪ ಭಾರತ ಕಾಯಿ ಕಟ್ಟಿಸಿದ ಅಬ್ದೂರು ಬಬ್ದೂರು ಏರೇ ಸಂಸಾರ ಹೊರೇಕಲದ ಸಂಸಾರಗಣ ಪಾಪ ಭಾರತ ಕೈ ಸಂಸಾರವನ್ನು ಬಲಕಾದು ಕೊಡ್ತು ಇನ್ನು ಅಬ್ದೂರು ಬಬ್ದೂರನ್ನ ಲೆತ್ಕೊಂಡಾಡನ್ನು ಬತ್ತದ ಸರ್ವೇರನ್ನ ರಾತ್ರಿ ಮಲ್ಪ ಆಡಿ ಕೊಡ್ತೇನೆ ನಾನು ಇನ್ನು ರಾತ್ರಿದ ಕೊಡಲು ಸತ್ಯ ಜುಮಾತ್ ಕೊಡ್ತೇನೆ ಬೇರೆ ಕೊಡ್ತೇವೆ ನಂಬಿ ಸಂಸಾರ ಸರ್ವೆಲ್ಲಂದು ಅನೇಕ ಬರಲಾರ್ನ ಒಂಜಿ ಕಾಲಾದಿಗೆ ನನ್ನ ಪೂರ್ವದ ಕಟ್ಟಪರ ಕಾಲ ನನ್ನ ಹೊರೇ ಕಾಲದ ಮಣ್ಣು ಸಂಪೂರ್ಣ ಜಾಗೆ ವೈಫಲ ಸೀಮೆ ನನ್ನ ಪಂಚವರ್ಣದ ಪುಂಚದ ಮಣ್ಣು ಈ ಮಣ್ಣನ್ನು ನನ್ನ ಸರ್ವೇಶ್ವರ ನನ್ನ ಮೆರೆಪ್ಪನ ಚಿತ್ತಿನ ನಾಗಬೆಂಬೆ ನನ್ನ ಅರ್ಣನ ಇತ್ತ ನನ್ನ ಮಲ್ಪವನ್ನು ಬರ್ತದೆ ಈ ಅರ್ಣ ಅದೇ ನನ್ನ ಸಂಪೂರ್ಣ ಮೆರಪಾದ ಕೊಟ್ಟು ನನ್ನ ಅಂಚನೆ ಈ ಮಣ್ಣಿಗೆ ಅಧಿಕಾರ ಪಟ್ಟಿಂಚಿತ್ತು ಒರಿಯನ್ನಪ್ಪೆ ಮತ್ತೆ ಈ ಜಾಗದ ಅಧಿಕಾರದ ಮೇಲೆ ಒಂದು ಬಗ್ಗೆ ಸತ್ಯ ಅಂಚಾದ ಪುನಗ ನನ್ನ ಬರುವಾರ ನನ್ನ ಎಂಕ್ಲೆ ನನ್ನ ఆయన కొరంచిత్తి అప్పని ఆకాలడు బొల్ది బట్ట నిక్కలగన్న నడపి బట్టన దైవాదినకు ಬಂದು ನೆಲವಾರಿಗೆ ಮಲ್ಕೊಂಡು ಬರ್ತದೆ ಅಂಚಾದ ಪುನಗ ಸಂಸಾರಕ ನೆಲತಿರ್ಲಾನ್ ಬತ್ತಿನ ಧರ್ಮ ದೈವಾದಿನ ಈ ಮನ್ನ ಎಂಕುಲ ಮೆರಪಾಂದು ಬತ್ತಿನ ಸತ್ಯದ ಎಂಕಲು ಎಂಕುಲ ಆ ಕೊಟ್ಟದ ಬರ ಸಂಸಾರ ಹೂಕೊಡ್ಪುನ ಕೂತಸಲು ಕೊಡ್ತು ನಾನು ಎಂಕಲ ಕಟ್ಟದ ನನ್ನ ಕುಟ್ಟದ ಪೂಲಾ ತೋಟದ ಪಾದ ನನ್ನ ಎಂಕಲ ಸರ್ವಘಟನೆಲ್ಲ ಕಿಂಚಿತ್ತು ಆ ಕೊಡ್ತದಾಗ ಸಂದಾಯತ ಮಲ್ಪವನ್ನು ಬರ್ತೀರಿ ಅದಪ್ಪನ ಪುರ್ಲೆ ಕೊಡಿಗಟ್ಟವನ್ನು ಬರ್ತಿದ್ದು ಸತ್ತಲೆ ಎಂಕಲು ಅಂಚಾದ ಪುನಗ ನಾನು ಈ ಮೊನ್ನೆ ನಾನು ಹಿರಿಯ ಸಂಸಾರ ಕರೆದುಕೊಂಡೆಲ್ಲ ಹಿರಿಯ ಸಂಸಾರ ನಿಖಿಲ ಸತ್ಫಲ ಕುಂತ ಅದು ಕೊಟ್ಟು ಒಂದು ಕಾಲದ ಚಿರಸ್ತನ ಚಿತ್ರ ಮಣ್ಣನ ಸರಾವನ್ನು ಬರ್ತದ ಅವನಪ್ಪನ ಸಂಸಾರದ ನನ್ನ ಬುದ್ಧಿಗೊಂಜಿ ಜ್ಞಾನಗೊಂಜಿ ಬುದ್ಧಿ ಬಿಟ್ಟ ಅದು ಕೊಡ್ತು ನನ್ನ ರಾಶಿಫಲವನ್ನು ಈಗ ಕುಟುಂಬದ ನನ್ನ ಧರ್ಮ ದೈವವಾದ ಮೇಲೆ ಒಂದು ಬರ್ತದೆ ನನ್ನ ಮೆರಪನ ಚಿತ್ತನ ಸತ್ಯದುಲ್ಲೇರಿ ಅಂಚಾಪುನ ನಿಖಲೆ ನನ್ನ ಸಂಸಾರ ಗೊಂಜಿ ಗೋಚಾರ ಪುಟ್ಟ ಅದು ಕೊಡ್ತು ನನ್ನ ಸಂಸಾರ ನನ್ನ 10 ಮಂದಿ ಹೊತ್ತಪ್ಪ ಜೋಕುಳನ್ನ ಹೊತ್ತಟ್ಟೆ ಮಲ್ಪ ಅದು ಕೊಡ್ತು ಈ ಮಣ್ಣು ನಿಖಲನ್ನು ಕೈ ಸೇರಿ ಅದು ಕೊಡ್ತು ನಿಖಲೆ ನನ್ನ ಒಂದೇ ಅಜ್ಜ ಒಂದೇ ಬುದ್ಧಿನ ಜ್ಞಾನ ಪುಟ್ಟ ಅದು ಕೊಡ್ತು ನನ್ನ ಈ ಮಣ್ಣು ನನ್ನ ನಿಖಲೆಗಾಯ್ತು ನಾನು ಆಪಿಸಿದ್ದು ನನ್ನ ಪುಣ್ಯದ ಕಾರ್ಯ ನಡಪ ಅದು ಕೊಡ್ಲಾಕ ಅದಪ್ಪನ ತತ್ತಿರ್ದಾರ ನನ್ನ 10 ಕಲ ಸೇರಾದ 14 ಪತಿಗೂಡದ ಸುತ್ತ ಮಂಡಲದ ಮೇಲೆ ಪಾದಗೊಡದ ಏಕೈನೇನು ಮಣ್ಣನ್ನು ಸ್ಥಿರಮಲ್ಪ ಒಂಡೇರು ಅದಪ್ಪನ ಸಂಸಾರ ನನ್ನ ಕಾಲಕಾಲದ ನನ್ನ ಇಂಕಲ ಪರ್ವತೋಡು ಸಪ್ತದಪ್ಪನ ಸಾಧಕಂದ ಪಡೆಯುವ ಕಲ್ಪಿರಾದ ಪ್ರಕಾರ ನನ್ನ ಸಂಸಾರ ನಿಖಲು ಉಂಟು ಬತ್ತದಕ್ಕೆ ಕತ್ತಿ ಮತ್ತು ಬರ್ತದೆ ನನ್ನ ಇಂಕ ಗೊತ್ತಿಗೆ ಪೇರಾಮೃತ ಕೊಟ್ಟು ನನ್ನ ಇದರ ಪಡೆಯುವ ಕೊಡಲು ತೋಡು ಸಪ್ತದಪ್ಪನ ಸಾಧಕಂದ ಪಡೆಯುವ ಕಲ್ಪಿರಾದ
ಈ ಒಂದು ಸಂಸಾರ ನಿಖಿಲ ಈ ಕಾಲದ ಕಟ್ಟೆಯನ್ನು ವರ್ಷದ ಮೆಚ್ಚಿನ ಮೂಡಾಯಿಡು ಮಂಜುನಾಥ ದೇವರು ಪಟ್ಟೇರು ತಾಂಬದೇವರು ಮಡಿಪುರ ಹೌದಪ್ಪನ ನಾಗದೇವರಿಗೆ ಆತನ ತಂಗ ಸೇವೆ ನನ್ನ ಅಂಚನೆ ಮನ್ನ ಸ್ಥಳ ಸುದ್ದಿನ ನಿಖಲ ಸಂತಿರದ ಅಂಚನೆ ನನ್ನ ದತ್ತ ಬಲಕ್ಕೆ ತಾರಿಕೊಂಡು ಕೊರಳಿಗೆ ಸುತ್ತಮುತ್ತಲಿಗೆ ಮೆರಪಾದು ಕೊರಲಾಕ ಮತ್ತೆ ಮತ್ತಿರ್ತಾರೆ ಹೌದಪ್ಪನ ದೇವ್ರ ಲೆಕ್ಕ ಬರ್ತದೆ ದೇವ್ರ ಲೆಕ್ಕ ಹೋಗ್ತಿದ್ದು ಸತ್ಯಾಯ ಮೂಲಮೈ ತಂದಾಯ ಆಗ ಆತನ ಸೇವೆ ಪಕ್ಕಳ ತುಂಟಾಡಿಕೊಂಡು ಕೊರಳಿಗೆ ಆನಂದ ಅತ್ತಮಲ್ ಪಾತ್ವರ ಲೆಕ್ಕ మన సంతోషం తప్పిస్తుంది హౌదప్పున కుటుంబ తీర్లాలను బట్టి సత్యలెంకలు సూదరాజ్య కట్టబలి చెట్టును ముఖ్యనాడు సాగర సీಮೆಯನ್ನ ಅಲಂಕಾರ ಮಾಡುತ್ತದೆ ಗುತ್ತು ನಡೆಸುವುದು ಹಲವಾರು ಜಾಗತಿಕ ಹಲವಾರು ನಿರ್ಮಾಣ ಮಲ್ಪವನ್ನು ಹೊರತು ಕುಂಚ ಪುತ್ರಾಚರಣೆಗಳ ಮಾಸೇಶ್ವರಿ ಅನ್ಕೊಂಡವನ್ನು ಬರ್ತದೆ ನಾನು ಈ ಮನ್ನ ಈ ಕುಟುಂಬದ ಭಕ್ತರು ಕುಟುಂಬಗಳನ್ನ ಅಧಿಕಾರದ ಧರ್ಮದಿಗಳಾದ ಮೆರವಣಿಗೆ ಪಂಚರ ಆದತ್ತ ಕಾರಣ ಕುಟುಂಬದ ದತ್ತ ತುಂಟಾಡಿಕೊಂಡು ನಿಖಲನ್ನು ಪಾಡಿಕೊಟ್ಟು ಪತ್ನಾದಿಗಳ ಜಿಂಜಾನ ವಾಸ ಮಾಡಿ ಸತ್ಯತ್ತೆ ನಿಖಲನ್ನ ಪತ್ತಸಲು ಭೂಪತ್ತನ ಸತ್ಯನೇ ಗತಿ ಮಾಯನೆ ಮಲ್ಲ ನೆಲವಾಗಿ ಮಲ್ಪನ್ನು ಬರ್ತಂದನ ಇದು ಪಾಡಿಕೊಟ್ಟು ಪತ್ನಾದಿಗಳ ಜಿಂಜ ವಂದನ ಗುರುವಾರದ ಕಟ್ಟಾರ್ಥ ಮೆಚ್ಚಿದೆ ಅನ್ನದ ಅಕ್ಕಿದ ಆವಾರ ಬಂದು ಸತ್ಯಲೆಂಕಲು ಉರುವಾರದ ಕಟ್ಟಡ ಇರುವಾರದ ಸತ್ನಾನಕ್ಕೆ ಬರ್ತನ ಆಪಿಸಿದ ಸರ್ವಕಟ್ಟೆಯನ್ನು ಕೊಡುಮಲ್ಪವನ್ನು ಬರ್ತದೆ ಗೋಡು ಗೋಡ ಆತನ ತೀರ್ಮಾನವನ್ನು ಹಾಕುತ್ತಿದೆ ತಂದ ಆಯ್ಕೆ ಮಲ್ಪವನ್ನು ಬರ್ತಲೇ ಕಾಣುತ್ತೆ ಹೌದಪ್ಪನಗಳ ಇರುವಾರ ತಪ್ಪನಗರ ಮುತ್ತಾರ ಪತ್ತಿನ ಸತ್ಯಲೆಂಕಲು ಅಣಿಕೋಟ ರೈತ ಸಿರಿಕೋಟ ಸಿಂಗಾರ ಬೊಲ್ಲಿ ಸೋಪು ಬಂಗಾರ ಕೆಂಪು ಮಲ್ಪವನ್ನು ಕೊಟ್ಟು ವಜ್ರಕ್ಕಾದ ಮೂರ್ತಿನ ವೃಂದದ ಮಿಕ್ಕ ಮುಂದರಾಗುತ್ತದೆ ಲಿಂಗನ ಸರ್ವಕಟ್ಟೆಯನ್ನು ಕೊಡುಕೊಳ್ಳಿ ನಲ್ಪಾದನ್ನು ಬರ್ತಲೇ ಕಾಣುತ್ತೆ ಹೌದಪ್ಪನಗಳ ಹೊರೆಯ ಕಾಲದ ಮನ್ನದ ಸಂಸಾರ ಇನ್ನೊಂದು ಕೊಡ್ತೀನಿ ಅತ್ಯಸ್ತರ ಅಂಚಾಲ್ಪನೆ ಸಂಸಾರ ಈ ಶಕ್ತಿ ಮೀರಿದ ಕೊರೆಂಚಿತ್ತು ಸೇವೆ ಆಗ್ತದೆ ಭಕ್ತಿ ಮೀರಿದ ಕೊರೆಂಚಿತ್ತು ಸೇವೆ ಅಂಚಾಲ್ಪನೆ ಇದು ನನ್ನ ಕೊರೆಂಚಿತ್ತು ಸೇವೆ ನನ್ನ ನಿಖಲ ನನ್ನ ಮಾಯದ ಪಟಾಲ ಸರ್ವರ ನಿಖಲ ಬಂಡಾರ ಸ್ವಾಮಿತ್ತಂದು ಸರ್ವರ ನಿಖಲ ಕುಟುಂಬದ ನನ್ನ ಕ್ಷೇಮಾಭಿವೃದ್ಧಿ ಒದಗಾದುಕೊಂಡು ನಿಖಲ ನನ್ನ ಪತ್ತನೇಟರ್ ಬರಬಾಕಿ ಜಪಡಾದ ಕೊಡ್ತೀನಿ ನಾನು ನಾಲ್ಕು ನೆನೆಸಿನ ಪಕ್ಕದಲ್ಲಿ ಬೇರೆ ಆದ್ಕೊಡ್ಲೇ ಬರ್ತೀನಿ ಅಂಚಿದ ಭಾವತ್ತೆ ಅಂಚಿದ್ದೇವೆ ಈ ಮಣ್ಣಿನ ನನ್ನ ನನ್ನ ಯಾವ ಕಾಲದ ಮಣ್ಣ ಯಾವ ಕಾಲ ಏನಿಗೆ ನನ್ನ ಈ ಮಣ್ಣಿಗೆ ಯಾವ ಬರ್ತದೆ ಗಜವರು ನಿಜ ಆಕಾರ ಬಂದಿದೆ ಸಂಜೆದ ಜನನ ಬೆರೆಟಿ ಮರ ನೆಚ್ಚಿ ನರಮಾನ್ಯ ಎಣಿಕಲು ಉಪ್ಪು ಪುಳಿ ಖಾರ ಫಲಾರ ತಿಂದು ಮಾನವರ ಎಣಿಕಲು ಅಷ್ಟೇ ಪತ್ತಾರ ದಿಕ್ಕಂದು ಅಂಚಿದ್ದೇವೆ ನನ್ನ ಸಂಸಾರನ ಬರ್ತದೆ ನನ್ನ ಎಕ್ಕಿಗೆ ನನ್ನ ಕೆಟ್ಟಾದ ಬರೆ ತಪ್ಪನ್ನು ಸಮುದ್ರ ಆದ ಕೊಟ್ಟೆ ಮಟ್ಟ ನನ್ನ ಇದು ಸಂಸಾರ ಆಣನೇ ಇರುತ್ತ ಬರೆ ಆಡಮಟ್ಟ ಮಾನವ ಸಂಸಾರ ನನ್ನ ದತ್ತ ಫಲ ತುಂಟಾಡಿಕೊಂಡು ನಿಕ್ಕಲು ಉಂಟೆ ಬರ್ತದೆ ಕಟ್ಟಿ ಮಲ್ಪ ಆಡ್ಕೊಂಡು ಈ ಕಾಲದ ಸೇವೆಯನ್ನು ಕಟ್ಟನ್ನು ಕೊರಳುಬೋಲಿಗೆ ನಡಪಾಡು ಕೊರಲೆಕ್ಕ ಈ ಕಟ್ಟಡನ ಏತ್ತು ಶತಮಾನ ಕಾಲ ಕರಿಯರಿಂದ ನನ್ನ ಎತ್ತು ಸಹ ತೆಗೆದುಕೊಳ್ಳುವ ಮಾನವರೇ ನಿಮಗೆ ಕೊಟ್ಟಾರು ಭಯಪಟ್ಟೆ ಅಂಚಿತ ಭಯ ನನ್ನ ಜೊತೆ ಕಡೆಯಲ್ಲಿ ಕೊಟ್ಟು ನಿರ್ಭಯ ಮಲ್ಪ ಆಡ್ಕೊಂಡು ಈ ಕಟ್ಟಡ ಮುಂದುವರೆದು ಕನಿಕಾಲ ಮಟ್ಟ ಕಟ್ಟಡ ಮಲ್ಪ ಆಡ್ಕೊಂಡು ಹೊರೆ ಕಾಲದ ಮಣ್ಣು ಅಂಚಾಲ್ಪನ ಮರಿ ದುಚ್ಚಿಂದಲ್ಲ ಮರ್ದುಂಡು ಹೊರೆ ಕಾಲದ ಮಣ್ಣು ದುಚ್ಚಿಂದ ಮರ್ದು ಸತ್ಯ ಅಂಚಿತ ವೇಳೆಡೆ ಹೊರೆ ಕಾಲದ ಮಣ್ಣಿಡೆ ನನ್ನ ನಿಖಲ ಧರ್ಮದ ಪತಾಕೆಯನ್ನು ಮೆರಪಾಡಿಕೊಂಡು ಏರ್ತೇನೆ ನಿಖಲ ನಂತರ ಆದುಕೊಂಡು ಮುಗುಲೆ ನೇರ ಆದುಕೊಂಡು ನಿಖಲಕ್ಕೆ ಲೋಪ ದೋಷ ಬರಲಿಕ್ಕೆ ಸತ್ಯ ಸಾರಥ್ಯ ಜುಮಾ ಜುಮಾ ಸಾರ್ವಜನಿಕರಿಗೆ ರಾಜ್ಯ ಕಟ್ಟಬಲಿ ಚತ್ತು ಮುಗಿನಾಡ ಸಾವಿರ ಸೀಮೆ ಅಲಂಕಾರದ ಮಾಡುತ್ತಾರೆ ವೇಳೆಡು ವಿಂಜಾಂಗಬದ್ಧ ಹುಡುಗನ ಎಲ್ಲ ಬಲತ ಭಾಗದ ಬಂಟೆ ನಾಯಣ್ಣನ ಬೀಚಿನ ತಲೆಯ ನೀರನ್ನ ಗಾಡಿ ಇರುತ್ತ ಬೊಮ್ಮಲು ಕರ್ತೆ ಚೊಟ್ಟೆ ಇರ್ತ ಕಾರಲ್ಲಿ ಕರ್ತೆ ಹಾಕೊಡ್ತಾರೆ ಹಾಗೆ ನನ್ನ ಮಾಯದ ಎಲ್ಲ ಬೇಕಾ ಬಾಡಿ ಸತ್ಯ ಅಂಚಾಲ್ಪನ ಒಳ್ಳೆ ಕಾಲದ ಮಣ್ಣನ್ನ ಸಂಸಾರವನ್ನು ರಕ್ತಬಲ ಕುಂಟವನ್ನು ಬರ್ತದ ಈ ಕೊಟ್ಟದನ್ನ ಸಾರ್ವಜನಿಕರಿಗೆ ಮೂತನ್ನು ನೋಡಿದ್ದು ಮೆಚ್ಚವನ್ನು ನೆತ್ತೆಯಿಂದ ಹೋಗಲಿಡು ಸತ್ಯ ಅಂಚಾಲ್ಪನ ಈ ಸಂಸಾರದ ಅಧಿಕಾರದ ಬಗ್ಗೆ ಅಷ್ಟೇ ನಿಜ ನೆಲ ಮಂದು ಕೊಡುವರೆ ಕಾಲ ಸಮಯ ಬಾಲಕಿಯನೊಂದಿಗೆ ತಮ್ಮಗನ ಪಾತ್ರ 40ಗೆ ನನಗೆ
ಮಲಯನ ಪಾತ್ರ ಮೆಗ್ಗಿಗೆ ಏನಂತಿನ ಸಂದರ್ಭ ಅಂಚಿತ್ತಿನ ಪೊರ್ತುಗಳಿಗೆ ಇನ್ನ ಬಂತೆ ಎಂಗುಳು ಬಣ್ಣ ವಾಕ್ಯನ ಜೀವನ ಖಂಡಿತವಾದ ಎಂಚಿನ ಇಚ್ಚಿನಲ್ಲ ಈ ಆಗಿ ಕಾಂತ ಸಮಾಧಾನ ಬಂದ ಆನ ಮೇಲೆ ಮನ್ಕುಲ ನಿನ್ನ ಕುಟುಂಬ ಪ್ರಾರ್ಥನೆ ಬಲತವಾಗದ ಬಂತೆ ಅಂಗಾಂಗ ಬರ್ತೀನಿ ಬೇನೆ ಬೇಸರ ದುಃಖ ಮಲಯದ ಬರ್ತೀನಿ ಮೈದಾದ ಬಾರ ಆದ್ಕೊಟ್ಟು ಮುಡಾಯಿಡ್ದು ಬರ್ತೀನಿ ಯಾರು ಬೇನೆ ಪಟ್ಟಾಯಿಡ್ದು ಬರ್ತೀನಿ ಯಾರು ಬೇನೆ ಮುಡಾಯಿ ನಂದಾರ ಗೆರಿಗೆ ಬಾಡ ಆದ್ಕೊಟ್ಟು ವಿಷತ್ತಿನ ಗಡಪ ರಾಜ್ಯ ಬಾಡ ಆದ್ಕೊಡ್ತು ಅಮೃತ ನನ್ನ ಮಾಯದ ಸಂಸಾರಗ ನನ್ನ ಬದುಕಾದ ಕೊಡ್ತು ಸಂಸಾರದ ಪೊರುಳು ನನ್ನ ರಾತ್ರಿ ಮಲ್ಪವನ್ನು ಕೊಡ್ತು ಕೀರ್ತಿದ ಬೆಳಗಾದ ಕೊಡ್ತು ನಮ್ಮನ್ನೇ ಪಾಲ್ಗೊಳ್ಳು ಹೆಂಗೋ ಮಾಧವನ ಸರ್ವೋತ್ತಮ ಕಾಪಾಡಿಕೊಳ್ಳೋ ನಮ್ಮಲ್ಲಿ ಅವಾರ ಪಂಚಾಮೃತ ಕೊಡುವ ಬೇರೆ ಸಕ್ಕರೆ ಮಾಡ್ಬೋದು ಸಂತೋಷ ಬೇರೊಂದು ಸತ್ತೆ ಅವನವರೇ ಕಲದ ಮಣ್ಣಿನ ಸಂಸಾರ ದತ್ತ ಬಲ ತುಂಟ ಆದುಕೊಂಡು ನಿಖಿಲನ ಕೈತನ ಗೊತ್ತಿದ್ದ ನಾಲ್ಕಾರ ನೋಡುತ್ತ ಪಸುತ ಪೇರಾಮುತ ಅಂಚಿತೇಲಗಿನ ಅಮೃತ ಸರಿ ಅಂತಿದ್ದ ಪೇರಾಮುತ ನಾಲ್ಕರ ನಡುತ್ತ ಪಸುತ ಪೇರಾಮುತ ಸಂದಾಯದ ಮತ್ತೊಂದು ಬತ್ತನಡೆ ಇಂಗ್ಲ ಬೇರೆ ಬರ್ದು ಸಂಪಾದಕರ ನಿಖಿಲ ಚಾಕು ಚಾಕುತ್ತಿನ ಸಂಪದ ಮುಖವನ್ನು ಆದುಕೊಂಡು ಬೇರೆ ನೇರಿಕ ಸತ್ತಾರ ಬರಲಿಕ್ಕೆ ನಿಖಿಲ ಸಂಸಾರ ಬರಲಿಕ್ಕೆ ಬಣ್ಣ ಸಂಸಾರ ಅಂಚನೆಗಳನ್ನ ಏಳುಪುರದ ಸಿದ್ಧಗಳನ್ನು ಭಕ್ತಿ ವಿಶೇಷನ ಗಣಪರಾಜ್ಯ ಬಂದ ಅಮೃತನ ಸಂಸಾರಗಳ ನಿಖಿಲ ದತ್ತುಗಳ ಸಂಸಾರಗಳು ಪಟ್ಟದ ಬಂದು ವಿಶ್ರಾಯಿಗಳು ಬೇಡ ಮಾಡ್ತಾರೆ ನಿಖಿಲೆಯನ್ನು ಒಂದರ ಲೋಕ ಬಳಸೋದು ಮತ್ತೆ ಸಾಹಿತ್ಯ ನಿಖಿಲ ಮೇಲೆ ಇನ್ನಿನ ಪಕ್ಕ ಸಂಸಾರನೇ ಸಂಸಾರ ನೆನಪು ನಾವು ಸತ್ಯ ಮಾಡ್ಕೊಂಡು ದೇವತಾವಿತ್ಯ ನೆನಪಾದುಕೋರು ನಮ್ಮಲ್ಲಿ ಕೂರಗಟ್ಟ ಮಾಡ್ತಾರೆ